ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರಿಗೂ ಸರ್ವರಿಗೂ ಶರಣು ಶರಣಾರ್ಥಿ. ನನ್ನ ಕವನದ ವಾಚನ. ಯೋಚಿಸಿ ನೋಡಿ, ಯೋಚಿಸಿ ನೋಡಿ. ಒಬ್ಬರು ಇನ್ನೊಬ್ಬರೊಡನೆ ವಾಗ್ವಾದಕ್ಕೆ ಇಳಿಯಬೇಡ. ಒಬ್ಬರು ಇನ್ನೊಬ್ಬರೊಡನೆ ವಾಗ್ವಾದಕ್ಕೆ ಇಳಿಯಬೇಡಿ. ಏಕೆಂದರೆ ಅಲ್ಲೊಬ್ಬನಿಗೆ ಮಾತನಾಡಲು ಬರುವುದಿಲ್ಲ, ಅಲ್ಲೊಬ್ಬನಿಗೆ ಮಾತನಾಡಲು ಬರುವುದಿಲ್ಲ. ಪ್ರಸಾದದ ರುಚಿಯ ಬಗ್ಗೆ ಹೆಸರಿಡಬೇಡ. ಪ್ರಸಾದದ ಬಗ್ಗೆ ರುಚಿಯ ಬಗ್ಗೆ ಹೆಸರಿಡಬೇಡ. ಏಕೆಂದರೆ ಅನೇಕರಿಗೆ ಒಂದು ಹೊತ್ತಿನ ಊಟವೂ ಸಿಗುವುದಿಲ್ಲ. ಏಕೆಂದರೆ ಒಂದು ಹೊತ್ತಿನ ಊಟವೂ ಸಿಗುವುದಿಲ್ಲ. ನಿಮ್ಮ ಬಾಳ ಸಂಗಾತಿಯ ಬಗ್ಗೆ ಸಹನೆ ತಾಳ್ಮೆ ಕಳೆದುಕೊಳ್ಳಬೇಡಿ. ನಿಮ್ಮ ಬಾಳ ಸಂಗಾತಿಯ ಬಗ್ಗೆ ಸಹನೆ ತಾಳ್ಮೆ ಕಳೆದುಕೊಳ್ಳಬೇಡಿ. ಏಕೆಂದರೆ ಮೊನ್ನೆಯಷ್ಟೇ ತನ್ನ ಸಂಗಾತಿಯನ್ನು ಸ್ಮಶಾನದಲ್ಲಿಟ್ಟು ದುಃಖವನ್ನು ಪಡೆಯುತ್ತಿದ್ದಾನೆ. ಮಳೆಗಾಲದಲ್ಲಿ ಮನೆ ಸೋರುತ್ತಿದೆ ಎಂದು ಬೇಸರ ಮಾಡ್ಕೋಬೇಡಿ. ಮಳೆಗಾಲದಲ್ಲಿ ಮನೆ ಸೋರುತ್ತಿದೆ ಎಂದು ಬೇಸರ ಮಾಡ್ಕೋಬೇಡಿ. ಏಕೆಂದರೆ ಅನೇಕ ಬಡ ಜನರ ತಲೆಯ ಮೇಲೆ ಸೋರೇ ಇಲ್ಲ. ಬಂಗಾರದಂತ ಮಕ್ಕಳ ಮೇಲೆ ಕೋಪ ಮಾಡಿಕೊಂಡು ರೇಗಾಡಬೇಡಿ. ಬಂಗಾರದಂತ ಮಕ್ಕಳ ಮೇಲೆ ಕೋಪ ಮಾಡಿಕೊಂಡು ರೇಗಾಡಬೇಡಿ. ಏಕೆಂದರೆ ಅದೆಷ್ಟೋ ದಂಪತಿಗಳಿಗೆ ಮಕ್ಕಳ ಭಾಗ್ಯವೇ ಇಲ್ಲ. ಸಿಕ್ಕ ಉದ್ಯೋಗದ ಬಗ್ಗೆ ಅಸಹ್ಯ ಪಡ್ಕೋಬೇಡಿ. ಏಕೆಂದರೆ ಬಹಳ ಓದಿದರೂ ಅನೇಕರಿಗೆ ಕೆಲಸವೇ ಇಲ್ಲ. ನಿಮ್ಮ ಸುಂದರವಾದ ಬದುಕಿಗೆ ಶಪಿಸುತ್ತಾ ಕುಳಿತುಕೊಳ್ಳಬೇಡಿ. ಏಕೆಂದರೆ ಎಷ್ಟೋ ಜನ ಯೌವನದಲ್ಲಿ ಹಾಸಿಗೆ ಹಿಡಿದು ನರಳುತ್ತಿದ್ದಾರೆ. ಯೋಚಿಸಿ ನೋಡಿ. ಶರಣು ಶರಣ. ಅನಂತ ಧನ್ಯವಾದಗಳು ಶಾಂತಾ ಖಂಡ್ರೆ ಮೇಡಮ್ ಅವರಿಗೆ. ಇದೀಗ ಶಿವಪ್ರಕಾಶ್ ಕುಂಬಾರ್ ಸರ್ ಅವರು ತಮ್ಮ ಕವನವನ್ನ ವಾಚನ ಮಾಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ಅದಾದ ನಂತರ ಸಂದೇಶ್ ಮುರ್ಕಿ ಅವರು ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ಶೀರ್ಷಿಕೆ ಬಸವ ಸಂಸ್ಕೃತಿ. ರಾಷ್ಟ್ರದ ಬಗ್ಗೆ ಇರಬೇಕು ನಮಗೆ ರಾಷ್ಟ್ರಾಭಿಮಾನ. ರಾಷ್ಟ್ರಾಭಿಮಾನ ಇದ್ದರೆ ಅರ್ಪಿಸಬೇಕು ನಮ್ಮ ತನು ಮನ ಧನ. ತನುವಿನ ಧನ ಅರ್ಪಿಸಿದರೆ ನಮ್ಮ ಜೀವನ ಪಾವನ. ತನು ಮನ ಧನ ಅರ್ಪಿಸಿದರೆ ನಮ್ಮ ಜೀವನ ಪಾವನ. ಆಗಲೇ ಸಿಗುತ್ತೆ ನಮಗೆ ಸ್ಥಾನಮಾನ. ಸ್ಥಾನಮಾನ ಸಿಕ್ಕರೆ ಮಾತ್ರ ಜೀವನದಲ್ಲಿ ಸಮಾಧಾನ. ಸಮಾಧಾನವಿದ್ದರೆ ಮಾತ್ರ ನಾವು ನೀವೆಲ್ಲರೂ ಸರಿಸಮಾನ. ಸರಿಸಮಾನರಾಗಿ ಇದ್ದುಕೊಂಡು ಬಸವ ಸಂಸ್ಕೃತಿ ಬೆಳೆಸೋಣ. ಬಸವ ಸಂಸ್ಕೃತಿ ಬೆಳೆಸಿ ಸಮೃದ್ಧಿಯ ರಾಷ್ಟ್ರ ಕಟ್ಟೋಣ. ಬಸವ ಸಂಸ್ಕೃತಿ ಬೆಳೆಸಿ ಸಮೃದ್ಧಿಯ ರಾಷ್ಟ್ರ ಕಟ್ಟೋಣ. ಎಲ್ಲರಿಗೂ ಶರಣು ಶರಣ. ಅನಂತ ಧನ್ಯವಾದಗಳು ಶಿವಪ್ರಕಾಶ್ ಕುಂಬಾರ್ ಸರ್ ಅವರಿಗೆ. ಇದೀಗ ಸಂದೇಶ್ ಮುರ್ಕಿ ಅವರು ತಮ್ಮ ಕವನವನ್ನ ವಾಚನ ಮಾಡಬೇಕು. ಅದಾದ ನಂತರ ನಮ್ಮ ಸಂಜೀವ್ ಕುಮಾರ್ ಮಾನೂರೆ ಸರ್ ಅವರು ಸಿದ್ಧತೆಯನ್ನ ಮಾಡ್ಕೊಳ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಸರ್ಕಾರಿ ಶಾಲೆಗಳು ಮುಚ್ಚಲಾಗಿದೆ ಎಂಬ ಶೀರ್ಷಿಕೆ ಪತ್ರಿಕೆಯನ್ನು ನೋಡಿ ಮನಸ್ಸಿಗೆ ನೋವಾಯಿತು. ಕನ್ನಡ ಭಾಷೆ